ನೀವು ಅದನ್ನ ದೊಡ್ಡ ವಿಚಾರ ಮಾಡಬೇಡಿ. ನನ್ನ ಕಾರ್ಯಕರ್ತ ಒಬ್ಬ ಡಿಕೆ ಶಿವಕುಮಾರ್ ಅವರ ಬಗ್ಗೆ ಏನಾದರೂ ಬೇಜಾರು ಹೇಳಿದ್ರೆ ನನಗೆ ಟೆನ್ಷನ್ ಆಗ್ತಾ ಇತ್ತು. ರಮ್ಯ ಅವರು ಎಲ್ಲಿದ್ರು ಅಂತ ನನಗೂ ಕೂಡ ಗೊತ್ತಿಲ್ಲ. ಇಷ್ಟು ತಿಂಗಳು ಇಷ್ಟು ವರ್ಷ ಎಲ್ಲೂ ಇಲ್ಲದೆ ಸಡನ್ ಆಗಿ ಏನಕ್ಕೆ ಬಂದರು? ತಮ್ಮ ರೆಲೆವೆನ್ಸ್ ಅಂತ ತಿಳಿಸ್ಕೊಳಕ್ಕ, ತಾವು ಇದ್ದೀನಿ ನಾನು ಇದ್ದೀನಿ ಅಂತಾನ, ಯಾವುದೋ ಕುರ್ಚಿ ಮೇಲೆ ಟವಲ್ ಹಾಕಕ್ಕ, ಯಾವುದಕ್ಕೆ ಅಂತ ನಾವು ಕೂಡ ಅದನ್ನ ಅರ್ಥ ಮಾಡ್ಕೊಬೇಕು. ಡಿ ಕೆ ಶಿವಕುಮಾರ್ ಅವರು ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ ಇವತ್ತು ಬೆಳಿಗ್ಗೆ ಅವರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ, ಎಂ ಬಿ ಪಟೇಲ್ ಅವ್ರ ಮನೆಗೆ ಅಶ್ವಥ್ ನಾರಾಯಣ್ ಬಂದಿದ್ರಂತೆ ಅಂತ ಯಾರೋ ಪ್ರಶ್ನವ್ರು ಕೇಳಿದ್ದಾರೆ. ಹೌದಪ್ಪ ಬಂದಿರ್ಬೋದು ರಕ್ಷಣೆಗೋಸ್ಕರ ಅಂತ ಹೇಳಿದ್ದಾರೆ, ಹೊರತು ಇವ್ರು ಹೋಗಿದ್ದಾರೆ ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ಆ ವಿಚಾರವನ್ನ ನಾವು ಅರ್ಥ ಮಾಡ್ಕೊಬೇಕಾಗಿದೆ. ಏನು ತಪ್ಪು ಹೇಳಲಿಲ್ಲ, ನಮ್ಮ ನಾಯಕರುಗಳೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಎಂ ಬಿ ಪಟೇಲ್ ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ನಾವೆಲ್ಲ ಜೊತೆಗಿದ್ದೀವಿ. ಇಂಥ ಸುಮ್ಮನೆ ಒಂದು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಟೆನ್ಷನ್ ಸೀಕಿಂಗ್, ಸಮಥಿಂಗ್ ಕಾಲ್ಡ್ ಅಟೆನ್ಷನ್ ಸೀಕಿಂಗ್. ಏನು ನಾನು ಇದ್ದೀನಿ, ನಾನು ಇದ್ದೀನಿ, ಇನ್ನೂ ಇದ್ದೀನಿ, ನಾನು ನನಗೂ ಒಂದು ಚೇರ್ ಎಲ್ಲಾದರೂ ಕೊಡಿ, ನೀವು ನಾವು ಒಂದು ಬರ್ತೀವಿ ಅಂತ ಒಂದು ಟವಲ್ ಹಾಕಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಲ್ಲದೆ ಈ ವಿಚಾರಕ್ಕೆ ಸಂಬಂಧನೇ ಇಲ್ಲದೆ ನೀವು ಅವರ ಟ್ವೀಟನ್ನು ತೆಗೆದು ನೋಡಿ. ಇದ್ರ ಮುಂಚೆ ಪೊಲಿಟಿಕಲಿ ಯಾವುದು ಟ್ವೀಟೇ ಮಾಡಿಲ್ಲ, ಯಾವುದೋ ಪಿಕ್ಚರ್ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ ಟ್ವೀಟ್ ಮಾಡೋದು ಬಿಟ್ಟು ಸಡನ್ ಆಗಿ ಹೇಗ್ರಿ ಯಾಕೆ ನಮ್ಮ ನಾಯಕರ ಮೇಲೆ ಬಿದ್ದಿದ್ದಾರೆ?